ಒಂದು ಕಡೆ ಶ್ರೀಮಂತ ವರ್ಗ ಮತ್ತೊಂದು ಕಡೆ ಒಂದು ಸಣ್ಣ ವಾಸಕ್ಕೆ ಮನೆಯೂ ಇಲ್ಲದೆ ಲಕ್ಷಾಂತರ ಕುಟುಂಬದ ನನ್ನ ತಾಯಂದಿರು ನಿಮ್ಮ ಬದುಕನ್ನ ಏನು ಕಾಣ್ತಾ ಇದ್ದೀರಿ ಮೊನ್ನೆ ಮಳೆಯ ಅನಾಹುತದಲ್ಲಿ ನಾನು ನಿಮ್ಮ ಹೆಬ್ಬಾಳದ ಕೆಲವು ಓಣಿಗಳಿಗೂ ಬಂದಿದ್ದೆ ಬ್ಯಾಟ್ರಾಯನಪುರಕ್ಕೆ ಭೇಟಿ ಕೊಟ್ಟಿದ್ದೆ ಸಾಯಿ ಬಡಾವಣೆಗೆ ಭೇಟಿ ಕೊಟ್ಟಿದ್ದೆ ಯಾವ ಬೆಂಗಳೂರು ನಗರದ ಕೆಂಪೇಗೌಡರು ಕಟ್ಟಿದಂತ ಸಾವಿರ ಕೆರೆಗಳನ್ನು ಲೂಟಿ ಮಾಡಿ ಆ ಕೆರೆಗಳನ್ನು ಮುಚ್ಚಿ ಇವತ್ತು ಭೂ ಕಬಳಿಕೆಯನ್ನು ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನು ಇವತ್ತೇನು ಕಟ್ಟಿದ್ದಾರೆ ಹಣದ ದಾಹಕ್ಕೆ ಭೂ ದಾಹಕ್ಕೆ ಅಂತ ವ್ಯಕ್ತಿಗಳಿಗೆ ಇವತ್ತು ಬೆಂಬಲವನ್ನ ಕೊಟ್ಟಿರತಕ್ಕಂತದ್ದು ಈ ಸರ್ಕಾರಗಳನ್ನು ಆಡಿರತಕ್ಕಂತ ಹಲವಾರು ರಾಜಕಾರಣಿಗಳು ಇದನ್ನ ನಿಜಕ್ಕೂ ನಾನು ಅತ್ಯಂತ ನೋವಿನಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಕೆರೆಗಳಲ್ಲಿ ನೀರು ತುಂಬತಾ ಇಲ್ಲ ಯಾವೊಂದು ತಗ್ಗು ಪ್ರದೇಶದಲ್ಲಿ ಜೀವನ ಮಾಡ್ತಾ ಇದ್ದೀರಿ ನೀವು ನಿಮ್ಮ ಮನೆಗಳಿಗೆ ಇವತ್ತು ನೀರು ನುಗ್ತಾ ಇದೆ ಮಳೆಗಾಲದಲ್ಲಿ ಪ್ರತಿದಿನ ರಾತ್ರಿ ಮಳೆ ಬಂತಕ್ಕಂತ ಸಂದರ್ಭದಲ್ಲಿ ಈ ಒಂದು ನಗರದ ಹಲವಾರು ಬಡಾವಣೆಗಳಲ್ಲಿ ನಿದ್ದೆ ಮಾಡದೆ ನೀರನ್ನು ಹೊರಗಾಕಬೇಕಾದಂಥ ಪರಿಸ್ಥಿತಿಯಲ್ಲಿ ನೀವಿದ್ದೀರಿ ಮೊನ್ನೆ ಪ್ರಧಾನಮಂತ್ರಿಗಳು ಬಂದೋದ್ರು ಬೆಂಗಳೂರು ನಗರಕ್ಕೆ ಅವರು ಬರ್ತಕ್ಕಂಥ ಒಂದು ರಸ್ತೆಗೆ ಸುಮಾರು 25 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಡಾಂಬರೀಕರಣ ಹಾಕಿ ಆ ರಸ್ತೆಯ ಫುಟ್ಪಾತ್ಗಳಿಗೆ ಬಣ್ಣ ಬಳಲಿಕ್ಕೆ ನಿಮ್ಮ ತೆರಿಗೆಯ ಹಣ ಈ ನಾಡಿನ ಬೆಂಗಳೂರು ನಗರದ ನಾಗರಿಕರ ತೆರಿಗೆ ಹಣದಲ್ಲೇ 25 ಕೋಟಿ ಖರ್ಚು ಮಾಡ್ತಾರೆ ಪ್ರಧಾನಮಂತ್ರಿಗಳು ಇನ್ನು ಮೈಸೂರು ಹೋಗಿ ಮೈಸೂರಿನಿಂದ ದೆಹಲಿಗೆ ವಿಮಾನ ಹತ್ತಲಿಲ್ಲ ಆ ಡಾಂಬರೀಕರಣ ಕಂಡಂತ ಆ ರಸ್ತೆಗಳಲ್ಲಿ ಮತ್ತೆ ಗುಂಡಿಗಳನ್ನು ಕಂಡಂತ ದೃಶ್ಯವನ್ನು ಮಾಧ್ಯಮದ ಸ್ನೇಹಿತರೆ ತೋರಿಸ್ತಾ ಇದ್ದೀರಿ ಇವತ್ತು ಬೆಂಗಳೂರು ನಗರದ ಅಭಿವೃದ್ಧಿಯ ಹೆಸರಿನಲ್ಲಿ ರಾಜಕಾಲುವೆಗಳನ್ನು ನುಂಗಿ ನೀರು ಕುಡಿದಿದ್ದಾರೆ ಕೋಟ್ಯಾಂತರ ಸಾವಿರಾರು ಕೋಟ್ಯಾಂತರ ರೂಪಾಯಿಗಳು ಲೂಟಿ ಮಾಡಿ ಆ ಹಣವನ್ನು ನಿಮಗೆ ಚುನಾವಣೆ ಸಂದರ್ಭದಲ್ಲಿ ಇಲ್ಲ ಕೋವಿಡ್ನ ಅನಾಹುತದಲ್ಲಿ 3 ಕೆಜಿನೋ 4 ಕೆಜಿನೋ ಅಕ್ಕಿಯನ್ನು ಕೊಟ್ಟು ನಾವೆಲ್ಲ ದಾನಸೂರ ಕಾರಣರು ನಿಮ್ಮ ಬದುಕಿಗೆ ನಾವಿದ್ದೇವೆ ಅಂತ ಹೇಳಿ ನಿಮ್ಮನ್ನು ಓಲೈಸ್ಕೊಳ್ಳಿಕ್ಕೆ ಬರ್ತಕ್ಕಂಥ ಇಂಥ ರಾಜಕಾರಣಿಗಳನ್ನು ನೀವು ಎಲ್ಲಿಯವರೆಗೆ ಬೆಂಗಳೂರಿನ ಬಡವರು ಪ್ರೋತ್ಸಾಹ ಕೊಡ್ತೀರಿ ನಿಮ್ಮ ಬದುಕು ಇದೇ ರೀತಿಯಲ್ಲಿ ಇಟ್ಟಿರ್ತಾರೆ